ವಿಪ್ರರಿಗೆ ನಮಗೆ ಹೇಳ್ಕೊಟ್ಟಿರ್ತಕ್ಕಂಥ ದಿವ್ಯವಾದ ಮಂತ್ರ ಅದು. ಉಪದೇಶ ತಂದೆ ಕೊಟ್ಟಿರ್ತಕ್ಕಂಥ ಮಂತ್ರ, ಗುರು ಕೊಟ್ಟಿರ್ತಕ್ಕಂಥ ಮಂತ್ರ. ಗಾಯತ್ರಿ ಮಂತ್ರಕ್ಕನ್ನು ಬೇರೆ ಮಂತ್ರವಿಲ್ಲ, ತಾಯಿಗನ್ನು ಮಿಗಿಲಾದ ದೈವವಿಲ್ಲ, ಗಾಯತ್ರಿ ಮಂತ್ರಕ್ಕನ್ನು ಮಂತ್ರ ಬೇರೆ ಮಂತ್ರವಿಲ್ಲ. ಅದಕ್ಕೆ ಗಾಯತ್ರಿ ಮಂತ್ರ ಮಾಡಿ ಒಂದು ಪುಟಾಣಿ ಸಾಲಿಗ್ರಾಮ ಇಟ್ಕೊಳ್ಳಿ, ಗುರುಗಳ ಹತ್ರ ಈಸ್ಕೊಳ್ಳಿ ಒಂದು ಸಾಲಿಗ್ರಾಮ, ದಿನವೂ ಅರ್ಚನೆ ಮಾಡ್ತೀನಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ದಿನವೂ ಒಂದು ಲೋಟ ನೀರು ಇದ್ರೆ ಸಾಕು, ಅದಕ್ಕೆ ದೇವ್ರ ಮನೇಲಿ ಇಟ್ಕೊಂಡು ದೀಪ ಹಚ್ಚಿ ಅಟ್ಟೆ ಎಷ್ಟೊತ್ತಾಗತ್ತೆ ಮಹಾ ಅಂತ ಆಗ ಬಂದ 10 ನಿಮಿಷ ಆಗತ್ತಷ್ಟೆ. ಇನ್ನು ಆಮೇಲೆ ನೀನು ಕಾಫಿ ಬೇಕೋ ಟೀ ಬೇಕೋ, ಕಾಫಿನಲ್ಲೇ ಸ್ನಾನ ಮಾಡಿ ಯಾರು ಬೇಡ ಅಂತಾರೆ, ಟೀನಲ್ಲೇ ಸ್ನಾನ ಮಾಡು ಯಾರು ಬೇಡ ಅನ್ನೋದಲ್ಲ. ಇಷ್ಟು ಮಾಡಿ ಕರ್ಮಗಳನ್ನು ಮಾಡಿ ನೀವು ನೋಡಿ, ನಿಮಗೆ ಆ ಭಗವತಿ ಅನುಗ್ರಹಿಸ್ತಾಳೆ, ರೋಗ ದೂರ ಮಾಡ್ತಾಳೆ, ಮನಸ್ಸು ನೆಮ್ಮದಿ ಆಗತ್ತೆ. ಮಾಡ್ತೀರಲ್ವಾ ಎಲ್ಲರೂ ಕೂಡ, ಇನ್ಮೇಲೆ ಮಾಡಿ. ಹಾಗೆ ಮಾಡದೇ ಇರತಕ್ಕಂಥವನು ವಿಷ ಇಲ್ಲದ ಹಾವಿಗೆ ಸಮಾನ, ಅಂದರೆ ಕೆಲಸಕ್ಕೆ ಬಾರದವನು ಅಂತ ಅರ್ಥ. ಅಯ್ಯೋ ನೀನು ಏನೇನು ಹೇಳಿದ್ರು ಇಲ್ಲಿ, ಅಂಥವನು ಜೀವನ ಪರ್ಯಂತ ಅಪವಿತ್ರನೇ, ಯಾವ ಶುಭ ಕಾರ್ಯಗಳಿಗೂ ಕೆಲಸಕ್ಕೆ ಬರಲ್ಲ. ದೇವಿಯ ಪೂಜೆ ಮಾಡದೇ ಇರತಕ್ಕಂಥವನಿಗೆ, ಶ್ರೀಹರಿಗೆ ನಿವೇದಿಸದೇ ತಿನ್ನತಕ್ಕಂಥವನಿಗೆ, ಸುಟ್ಟು ಬೂದಿಯಾಗುವವರೆಗೂ ಸೂತಕ ಇರುತ್ತಂಥವನಿಗೆ, ಅಪ್ಪ